ರಕ್ತ ವ್ಯಕ್ತಿನ ವಶಕ್ಕೆ ತಗೊಂಡಿದ್ದ ನಂತರ. ಆದರೆ ಈ ಘಟನೆಯಲ್ಲಿ ಈ ವ್ಯಕ್ತಿ ಒಬ್ಬರೇ ಇನ್ವಾಲ್ವ್ ಅಲ್ಲ, ಇನ್ನೂ ಕೆಲವರು ಇನ್ವಾಲ್ವ್ ಇದ್ದಾರೆ ಅಂತ ನಮಗೆ ಖಚಿತವಾಗಿ ಮಾಹಿತಿ ಇದೆ. ಆ ಲೀಡ್ಸನ್ನು ಪರ್ಸ್ಯೂ ಮಾಡಲಾಗ್ತದೆ. ಲೇಡಿ ಹೇಳಿರೋದು ಮತ್ತು ನಮ್ಮ ತನಿಖೆಯಲ್ಲಿ ಬಂದಿರುವಂಥ ಇಲ್ಲ ಹಾಂ ಇಲ್ಲ, ಅದರಲ್ಲಿ ಏನು ಸ್ಫೋಟಕ ಇರಲಿಲ್ಲ. ಫಸ್ಟ್ ಎರಡು ಪಾರ್ಸೆಲ್ ಕಳಿಸಿರುವಂಥದ್ದಲ್ಲಿ ಲೈಟಿಂಗಲ್ಲಿ ಏನು ಸ್ಫೋಟಕ ವಸ್ತುಗಳಾಗಲಿ ಆ ರೀತಿ ಏನು ಇರಲಿಲ್ಲ. ಅದು ಆಲ್ರೆಡಿ ಆವಾಗಲೇ ಅವರು ಡಿಸ್ಪೋಸ್ ಮಾಡಿದ್ದಾರೆ. ಇದು ಬಾಕ್ಸಲ್ಲಿ ಈಗ ಫಸ್ಟ್ ಟೈಮ್ ಇದು ಈ ರೀತಿ ಎಕ್ಸ್ಪ್ಲೋಸಿವ್ ಸೇರಿಸಿ ಕಳಿಸಿರುವಂಥದ್ದು ಫಸ್ಟ್ ಟೈಮ್. ಇದೇ ವ್ಯಕ್ತಿ ಆಲ್ಮೋಸ್ಟ್ ಒಂದು 4-5 ತಿಂಗಳ ಮುಂಚೆ ಈ ಲೇಡಿದು ಮೊಬೈಲ್ ಫೋನ್ಗೆ ಬಾಂಬ್ ಹೆಂಗೆ ಮಾಡಬೇಕು ಅಂತ ರೀತಿಯಲ್ಲಿ ಒಂದು ವಿಡಿಯೋ ಕಳಿಸ್ತಾನೆ. ಸೊ ಈ ವ್ಯಕ್ತಿ ಈ ರೀತಿಯಲ್ಲಿ ಇರುವಂತಹ ವೆಬ್ಸೈಟ್ಗಳು, ಈ ರೀತಿಯಲ್ಲಿ ಇರುವಂತಹ ಡಾರ್ಕ್ ವೆಬ್ ಸರ್ಚ್ಗಳು ಇವೆಲ್ಲ ಮಾಡಿರಬಹುದು. ಆದರೆ ನನಗೆ ಅದು ಖಚಿತವಾಗಿ ಹೇಳೋಕ್ಕಾಗಲ್ಲ. ಬಟ್ ಒಂದು ವಿಡಿಯೋ ಬಾಂಬ್ ಹೆಂಗೆ ಮಾಡಬೇಕು ಅಂತ ರೀತಿಯಲ್ಲಿ ಇದ್ದದು ಇವಳಿಗೆ ಕಳಿಸ್ಕೊಟ್ಟಿರುವಂಥದ್ದು ನಿಜ. ಇಲ್ಲ ಹೇಳೋದು, ಈಗ 1 ವರ್ಷ ಹತ್ರ ಬಂದಿದೆ ಅಂತ. ಅದು ವೆರಿಫೈ ಮಾಡಬೇಕಾಗ್ತದೆ ಯಾವಾಗ ಮ್ಯಾಟ್ರಿಮೋನಿಯಲ್ ಪ್ರೊಫೈಲ್ ಸ್ಟಾರ್ಟ್ ಮಾಡಿದರೆ, ಯಾವಾಗಿಂದ ಮೆಸೇಜ್ ಹಾಕಿದೆ ಅಂತ. ಬಟ್ ಅಕ್ಟೋಬರ್ ತಿಂಗಳಲ್ಲಿ ಒಂದು ಬೈಕ್ನಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಕರೆದುಬಿಟ್ಟು ವಾರ್ನಿಂಗ್ ಮಾಡಿ ಕಳಿಸಿರುವಂಥದ್ದು ನಿಜ. ಸೊ ಅದಕ್ಕೆ 1-2 ತಿಂಗಳ ಮುಂಚೆ ಆಗಿರಬೇಕು ಪರಿಚಯ. ಇಲ್ಲ, ಈ ಆಲ್ರೆಡಿ 2 ಸಲ ಕೊಟ್ಟಿರುವಂಥದ್ದು ಓಪನ್ ಮಾಡಿ ಹಾಗೆ ಬಿಸಾಡಿದ್ದಾರೆ. ಇದು ಏನು ಈ ವ್ಯಕ್ತಿ ಕಳಿಸಿದಾಗ ಸುಮ್ಮನೆ ಔಟ್ ಆಫ್ ಕ್ಯೂರಿಯಾಸಿಟಿ ಓಪನ್ ಮಾಡಿ ನೋಡಿದ್ದಾರೆ ಇದು ಏನಿದೆ ಅಂತ ನೋಡಿ. ಇಲ್ಲ ಮಿಕ್ಸಿದ ಬಾಕ್ಸಲ್ಲಿ ಇನ್ನು ಬೇರೆ ಏನಾದರೂ ಕಳಿಸಿದಾರೋ ಅಂತ. ಯಾಕೆಂದರೆ ಪ್ರತಿ ಸಲ ಅವನು ಮೆಸೇಜ್ ಹಾಕುವಾಗ ನೆಕ್ಸ್ಟ್ ಟೈಮ್ ನಿಮಗೆ 50 ಲಕ್ಷ ಕಳಿಸ್ತೀನಿ, ಇಷ್ಟು ದುಡ್ಡು ಕಳಿಸ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಕ್ಕೆ ಔಟ್ ಆಫ್ ಕ್ಯೂರಿಯಾಸಿಟಿ ಆ ಲೇಡಿ ಓಪನ್ ಮಾಡಿ ನೋಡಿದ್ದಾರೆ ಹೌದು, ಬಟ್ ಮಿಕ್ಸಿ ಅಂತ ನೋಡಿದಾರೆ ಹಾಗೆ ವಾಪಸ್ ಕೊಟ್ಟಿದ್ದಾರೆ.